ಲೋಕಾ ಸಮಸ್ತ ಸುಖಿನೋ ಭವತು. ಪ್ರಿಯ ಬಂಧುಗಳೇ, ನಾನು ಹರ್ಷವರ್ಧನ್ ಸ್ವಾಮಿ ಮಾತಾಡ್ತಾ ಇದ್ದೀನಿ. ಜಂಗಮ ಸಮುದಾಯ ಕರ್ನಾಟಕದಲ್ಲಿರ್ಬೋದು, ಕರ್ನಾಟಕದಲ್ಲಿ ಜಾಸ್ತಿ ಇದ್ದಾರೆ, ಆಂಧ್ರದಲ್ಲೂ ಇದ್ದಾರೆ, ಆಮೇಲೆ ತೆಲಂಗಾಣ ಈ ಕಡೆ ಮಹಾರಾಷ್ಟ್ರದಲ್ಲೂ ಇದ್ದಾರೆ. ಸೊ ಆರ್ಥಿಕವಾಗಿ ಹಿಂದುಳಿದಂಥ ಈ ಒಂದು ಸಮಾಜಕ್ಕೆ ಮೀಸಲಾತಿಯನ್ನು ನೀಡಬೇಕು. ಅದನ್ನು ಯಾರೂ ವಿರೋಧಿಸಬಾರದು. ಮೀಸಲಾತಿಯನ್ನು ನೀಡಿದರೇ ಒಂದು ಸಮಾಜವನ್ನು ನಾವು ಮೇಲೆ ಕೆತ್ತಬಹುದು. ಮೀಸಲಾತಿ ಇರೋದೇ ಆ ಕಾರಣಕ್ಕೆ ಸಂವಿಧಾನದಲ್ಲಿ. ಅದು ಇದ್ದವರಿಗೆ ಫೆಸಿಲಿಟಿಗಳನ್ನು ಕೊಡ್ತಾ ಹೋಗೋದಲ್ಲ. ಸಮಯ ಚೇಂಜ್ ಆಗ್ತಾ ಇರುತ್ತೆ. ಸಾಹುಕಾರ ಇದ್ದವನು ಬಡವನಾಗ್ತಾನೆ, ಬಡವನಿದ್ದವನು ಸಾಹುಕಾರನಾಗ್ತಾನೆ. ಸಮಯ ಚೇಂಜ್ ಆಗ್ತಿರುತ್ತೆ. ಸಮಯಕ್ಕೆ ಅನುಗುಣವಾಗಿ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಜಂಗಮ ಸಮುದಾಯಕ್ಕೆ ಮೀಸಲಾತಿ ಅದು ಇರಬೇಕು. ನಮಗಂತೂ ಸಿಕ್ಕಿಲ್ಲ. ₹1 ಸ್ಕಾಲರ್ಶಿಪ್ ಯಾವ ಸರ್ಕಾರಗಳಿಂದ ನಮಗೆ ಬಂದಿಲ್ಲ. ಆದರೆ ಮುಂದೆ ಬರುವಂಥ ನಮ್ಮ ಪೀಳಿಗೆಗಾದರೂ ಸಿಗೋದು ಬೇಡವಾ? ಏನು ಅವರು ಇದೇ ರೀತಿ ಬಡತನದಲ್ಲಿ ಸ್ಟ್ರಗ್ಲಿಂಗ್ ಲೈಫ್ನಲ್ಲೇ ಇರಬೇಕು ಅಂತಂದರೆ ಮತ್ತು ಓಟ್ ಹಾಕೋದಕ್ಕೆ ನನಗಂತೂ ಪರ್ಸ್ನಲಿ ಮನಸ್ಸಾಗಲ್ಲ. ಯಾಕಂದರೆ ಸರ್ಕಾರದಿಂದ ನಮಗೇನಾದರೂ ಯಾವುದ್ರ ಮೇಲೆ ನಮ್ಮ ಒಂದು ಹಕ್ಕಿದೆ ಅದು ಇದ್ರೇ ಹೋಗಬೇಕು, ಓಟ್ ಹಾಕಬೇಕು ಅಂತ ಮನಸ್ಸಾಗುತ್ತೆ. ಯಾರಿಗೆ ಓಟ್ ಹಾಕಿದ್ರೂ ಏನೂ ಉಪಯೋಗ ಆಗಲಿಲ್ಲ ಅಂದರೆ ಯಾರಿಗೆ ಓಟ್ ಹಾಕಿ ಏನು ಮಾಡಿದಾರಿ ಅಂಥೇಳಿ ಮನಸ್ಸಾಗಲ್ಲ. ಸೊ ಈ ಥರದ ವಿರೋಧ ಯಾರು ಮಾಡಬಾರ್ದು. ತಹಶೀಲ್ದಾರ್ ಯಾರಾದರೂ ಜಂಗಮರಿಗೆ ಸರ್ಟಿಫಿಕೇಟನ್ನು ಕೊಟ್ಟಾಗ, ಶೆಡ್ಯೂಲ್ಡ್ ಕ್ಯಾಸ್ಟಿನ ಸರ್ಟಿಫಿಕೇಟ್ ಕೊಟ್ಟಾಗ ಅವ್ರ ಮೇಲೆ ಹಲ್ಲೆ ಮಾಡೋದು ಅಥವಾ ಅವ್ರಿಗೆ ಧಮಕಿ ಹಾಕೋದು, ಈ ಥರದ್ದು ಕೆಲವೊಂದು ಘಟನೆಗಳು ಬಂದಿವೆ. ಅದಕ್ಕೂ ಒಂದು ವಿರೋಧ ಪ್ರದರ್ಶನ ಆಗಿತ್ತು 2-3 ವರ್ಷ ಹಿಂದೆ. ಸೊ ಈ ಥರದ ಒಂದು ಗೂಂಡಾಗಿರಿ ಒಳ್ಳೆಯದಲ್ಲ. ಒಂದು ಸಮಾಜದಲ್ಲಿ ಸಂವಿಧಾನ, ಕಾನೂನುಗಳು, ನಿಯಮಗಳು ಇದೆ. ಅದನ್ನು ಎಲ್ಲರೂ ಅನುಸರಿಸ್ಕೊಂಡು ಹೋಗಬೇಕು. ನಾವು ಮನಸ್ಸಿಗೆ ಬಂದಂತೆ ನಡೆಯೋದಕ್ಕಾಗೋದಿಲ್ಲ ಒಂದು ಸಮಾಜದಲ್ಲಿ. ಯಾವಾಗ ಒಂದು ಸರ್ಕಾರ ಇದೆ ಅಂದಾಗ. ಸೊ ಈ ವಿಚಾರಗಳ ಬಗ್ಗೆ ಕರ್ನಾಟಕ ಸರ್ಕಾರ ಕೂಡ ರೆಕಮೆಂಡ್ ಮಾಡಬೇಕು ಕೇಂದ್ರ ಸರ್ಕಾರಕ್ಕೆ. ಜಂಗಮ ಸಮುದಾಯವನ್ನು ಶೆಡ್ಯೂಲ್ಡ್ ಕ್ಯಾಸ್ಟಲ್ಲಿ ಹಾಕಬೇಕು ಅಂತ ಮೊದಲಿತ್ತು. ನಾನು ನಂದೇ ಹೇಳ್ತೀನಿ. ನಾನು 7ನೇ ತರಗತಿ ಓದೋವರೆಗೂ ಕೂಡ ಶೆಡ್ಯೂಲ್ಡ್ ಕ್ಯಾಸ್ಟ್ ಅಂತಲೇ ಇತ್ತು, ಹಿಂದೂ ಜಂಗಮ ಅಂತಂತ ಹೇಳಿ. ಬಟ್ ನಂತರ ಈ ರಾಜಕೀಯ ನಾಯಕರು ಎಲ್ಲ ಪೊಲಿಟಿಕ್ಸ್ ಮಾಡಿ ನಮ್ಮ ಒಂದು ಜಂಗಮ ಸಮುದಾಯದ ಮಕ್ಕಳ ಭವಿಷ್ಯ ಚೆಂದ ಆಗೋದು ನೋಡಿ ಕೆಲವರಿಗೆ ಅದು ಬಹುಶಃ ಸಹಿಸೋಕ್ಕಾಗಲಿಲ್ಲ ಅನಿಸುತ್ತೆ. ಅದಕ್ಕೆ ಆಮೇಲಿಂದ ತೆಗೆದ್ರು ಅವರು. ಸೊ ಮತ್ತೆ ಜಂಗಮ ಸಮುದಾಯಕ್ಕೆ ನ್ಯಾಯ ಸಿಗಬೇಕು. ಇದಕ್ಕೆ ಎಲ್ಲ ಸಮಾಜದವರು ಇದಕ್ಕೆ ಸಹಯೋಗ ನೀಡಬೇಕು ಅಂತ ನಾನು ಕೇಳಿಕೊಳ್ತೇನೆ. ಲೋಕಾ ಸಮಸ್ತಾನ್ ಸುಖಿನೋ ಭವತು.